ಹಾಯ್ ಫ್ರೆಂಡ್ಸ್, ಬರ್ರಿ ನಾನು ಇವತ್ತು ಈ ಸಿಹಿ ಪೊಂಗಲ್ನ ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ ನೋಡ್ರಿ. ಈ ಸಿಹಿ ಪೊಂಗಲ್ಕ ಮಾಡೋದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಮೊದಲಿಗೆ 1 ಕಪ್ ರೇಷನ್ ಅಕ್ಕಿ ತೊಗೊಂಡ್ರಿ. ಇದ ಸೇಮ್ ಅಳತಿ ಒಳಗೆ 1 ಕಪ್ ಹೆಸರು ಬೇಳೆ ತೊಗೊಂಡ್ರಿ. ಅದ ಸೇಮ್ ಅಳತಿ ಒಳಗನ 2 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡ್ರಿ. ಸ್ವಲ್ಪ ತುರಿದಿಟ್ಕೊಂಡಿರೋ ಕೊಬ್ಬರಿ ತೊಗೊಂಡ್ರಿ. ಸ್ವಲ್ಪ ಗೋಡಂಬಿ, ಕಟ್ ಮಾಡ್ಕೊಂಡಿರೋ ಬಾದಾಮ್ ತೊಗೊಂಡ್ರಿ. ಸ್ವಲ್ಪ ಜಜ್ಜಿಟ್ಕೊಂಡಿರೋ ಹಸಿ ಶುಂಠಿ ರೀ. ಒಂದು 6 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡ್ರಿ. ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊಬ್ಬರಿ ತೊಗೊಂಡ್ರಿ. ಸ್ವಲ್ಪ ತುಪ್ಪ ಬೇಕ್ರಿ. ಅಕ್ಕಿ ಹಾಕೋರಿ. ಈಗ ನೋಡ್ರಿ, ಅಕ್ಕಿ ಬ್ಯಾಳಿ ಎಲ್ಲ ರೀ ಒಂದ್ಸರಿ ಕ್ಲೀನಂಗೆ ತೊಳ್ಕೊಬೇಕ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಇವನ್ನ ಕ್ಲೀನಂಗೆ ತೊಳ್ಕೊಂಡೇನ್ರಿ. ಬ್ಯಾಳಿ ಅಕ್ಕಿ ಎರಡು ಸೇರಿಸ್ರಿ. ಇಲ್ಲಿ ನೋಡ್ರಿ, ನಾನು ನೀರು ಕಾಯ್ದಕ್ಕಿಟ್ಟೇನ್ರಿ. 1 ಗ್ಲಾಸ್ ಬ್ಯಾಳಿ 1 ಗ್ಲಾಸ್ ಅಕ್ಕಿಗೆ ರೀ ನಾನು 6 ಗ್ಲಾಸ್ ಸೇಮ್ ಬಟ್ಲಿಂದನ ನಾನು 6 ಬಟ್ಲ ನೀರು ತೊಗೊಂಡು ಅಳತಿ ಮಾಡಿ ಬಿಸಿ ಮಾಡೋದಕ್ಕಿಟ್ಟೇನ್ರಿ. ಈಗ ಇವ ಬಿಸಿ ಆಗ್ಯಾವ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನೀರು ಕುದಿಯಾತವ್ರಿ. ಅದಕ್ಕೆ ಅಕ್ಕಿ ಮತ್ತು ಬ್ಯಾಳಿ ಎರಡೂ ಹಾಕ್ಕೋಬೇಕು ನೋಡ್ರಿ. ಈಗ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿರಿ. 15 ನಿಮಿಷ ರೀ ಇದನ್ನು ಕ್ಲೋಸ್ ಮಾಡಿ ಇಡ್ಬೇಕ್ರಿ. ಅದು ಪೂರ್ತಿ ಎಲ್ಲ ಕುದಿಬೇಕು ನೋಡ್ರಿ. 15 ನಿಮಿಷ ಆದ್ಮೇಲೆ ರೀ ನೋಡೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದು 15 ನಿಮಿಷ ಆಗೈತ್ರಿ. ಇದನ್ನ ತೆಗೆದು ನೋಡೋಣ್ರಿ. ನೋಡ್ರಿ, ಈಗ ಇದೆಲ್ಲ ರೀ ಕುದ್ದೈತ್ರಿ. ಇದನ್ನ ಒಂದ್ಸರಿ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋರಿ. ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿದವ್ರ ಥರ ಮಾಡ್ಬೇಕು ನೋಡ್ರಿ. ಈಗ ನೋಡ್ರಿ, ಇದೆಲ್ಲ ಸ್ಮ್ಯಾಶ್ ಆಗೈತ್ರಿ. ಇದಕ್ಕೀಗ ನಾವು ಬೆಲ್ಲ ಸೇರಿಸ್ಕೊಂಡ್ರಿ. ಈಗ ನೋಡ್ರಿ, ನಾವು 1 ಕಪ್ ಅಕ್ಕಿ 1 ಕಪ್ ಬ್ಯಾಳಿ ತೊಗೊಂಡಿದ್ದು ರೀ. ಅರ್ಧ ಕಪ್ಪಿಂದ 3 ಕಪ್ ಬೆಲ್ಲ ತೊಗೊಂಡ್ರಿ. ಒಂದ್ಸರಿ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈ ಥರ ಎಲ್ಲರೂ ಈಗ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಲ್ಲ ಹಾಕಿದ್ಮೇಲೆ 1-2 ನಿಮಿಷ ಕುದಿಯೋದಕ್ಕೆ ಬಿಡ್ಬೇಕು ನೋಡ್ರಿ. 4 ಸ್ಪೂನ್ ತುಪ್ಪ ಹಾಕೋರಿ. ಒಂದ್ಸರಿ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಏಲಕ್ಕಿ ಪುಡಿ ಹಾಕೋರಿ. ಜಜ್ಜಿಟ್ಕೊಂಡಿರೋ ಹಸಿ ಶುಂಠಿ ಹಾಕೋರಿ. ಒಂದ್ಸರಿ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋರಿ. ತುಪ್ಪದಾಗ ಬಾದಾಮಿ ಗೋಡಂಬಿ ಹುರಿದಿಟ್ಕೊಂಡೆ ನೋಡ್ರಿ. ಅವನ್ನ ಲಾಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಸಿಹಿ ಪೊಂಗಲ್ ತಿನ್ನೋದಕ್ಕೆ ರೆಡಿ ಆಗೈತ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.